ನಮಸ್ತೆ, ನಾನು ಶ್ವೇತಾ. ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಿರೋಂಥ ರೆಸಿಪಿ ಬಂದುಬಿಟ್ಟು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಸೊ ಇದು ಬಂದುಬಿಟ್ಟು ನೆಲ್ಲಿಕಾಯಿಯಿಂದ ಮಾಡುವಂಥ ರೆಸಿಪಿ. ಇದನ್ನು ನೆಲ್ಲಿಕಾಯಿ ಹಾಗೆ ತಿನ್ನೋದಕ್ಕೆ ತುಂಬ ಕಷ್ಟ ಆಗುತ್ತಲ್ವಾ, ಅದನ್ನು ಈ ವಿಡಿಯೋದಲ್ಲಿ ತೋರಿಸಿರೋ ಥರ ಮಾಡಿಕೊಟ್ರೆ ತಿನ್ನೋದಕ್ಕೆ ತುಂಬಾ ರುಚಿಯಾಗಿರುತ್ತೆ. ಈ ನೆಲ್ಲಿಕಾಯಲ್ಲಿ ವಿಟಮಿನ್ ಸಿ ಜಾಸ್ತಿ ಇರುತ್ತೆ. ಸೊ ಅದರಿಂದ ಸ್ಕಿನ್ನಿಗೆ ಮತ್ತು ಕೂದಲಿಗೆ ತುಂಬಾ ಒಳ್ಳೆಯದು. ಈ ವಿಡಿಯೋನ ನೋಡೋಕ್ಕಿಂತ ಮುಂಚೆ ಎಲ್ರಿಗೂ ನನ್ನ ಚಾನಲ್ಗೆ ಸ್ವಾಗತ, ವೆಲ್ಕಮ್ ಬ್ಯಾಕ್ ಟು ಶ್ರೀಗಂಧ ಲಾಗ್. ಮತ್ತು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಅಲ್ಲೇ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಮತ್ತು ನೆಕ್ಸ್ಟ್ ವೀಡಿಯೋಕ್ಕೆ ನೋಟಿಫಿಕೇಷನ್ ಸಿಗುತ್ತೆ ನಿಮಗೆ. ಇಲ್ಲಿ ನಾನು ಒಂದು 1/2 kg ಮರದ ನೆಲ್ಲಿಕಾಯಿ ಅಂತ ಹೇಳ್ತೀವಿ ನಾವು, ನೆಲ್ಲಿಕಾಯಿ ಅಂತಲೂ ಹೇಳ್ತೀವಿ. ಅದನ್ನು 1/2 kg ನೆಲ್ಲಿಕಾಯಿ ತೊಗೊಂಡಿದ್ದೀನಿ, ಅದನ್ನು ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ನಾನು ಒಂದು ಪಾತ್ರೆಯಲ್ಲಿ ದೊಡ್ಡ ವಾಟರ್ ಗ್ಲಾಸ್ ಏನಿರುತ್ತೆ, ನೀರಿನ ಗ್ಲಾಸು, ಅಷ್ಟು ದೊಡ್ಡ ಗ್ಲಾಸಲ್ಲಿ 2 glass ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಬಾಯ್ಲ್ ಆಗೋಕೆ ಬಿಟ್ಟಿದ್ದೀನಿ. ಈಗ ಬಾಯ್ಲ್ ಆಗೋ ಟೈಮಲ್ಲಿ ತೊಳೆದಿಟ್ಕೊಂಡಿರುವಂಥ ನೆಲ್ಲಿಕಾಯಿನ ಅದರೊಳಗೆ ಹಾಕ್ಕೊಳ್ತಾ ಇದ್ದೀನಿ. ಸೊ ಇದು ನಾವು ಬೇಯಿಸ್ಕೋಬೇಕಾಗತ್ತೆ, ತುಂಬ ಬಾಯ್ಲ್ ಆಗೋದಲ್ಲ. ಇದನ್ನು ಯಾವ ರೀತಿ ಬೇಯಿಸ್ಕೊಳ್ಳೋದು ಅಂತ ನಾನು ಮುಂದೆ ವಿಡಿಯೋದಲ್ಲಿ ನೀವು ನೋಡ್ಬೋದು. ಈಗ ನೋಡ್ಬೋದು ನೀವು, ಹಾಕಿ ಒಂದು 5 to 10 minutes ಒಳಗೆ ಈ ರೀತಿಯಾಗಿ ಕಲರ್ ಚೇಂಜ್ ಆಗಿದೆ ನೆಲ್ಲಿಕಾಯಿದು. ಈಗ ನೋಡಿ, ಸ್ಟಾರ್ಟಿಂಗಲ್ಲಿ ನೆಲ್ಲಿಕಾಯಿ ಚುಚ್ಚಿದ್ರೆ ಅದಕ್ಕೆ ಹೇಗೆ ಇಟ್ಕೊಳ್ತಾ ಇದೆ. ಬಟ್ ನೀವು ಅದನ್ನು ಹಾಫ್ ಬಾಯ್ಲ್ಡ್ ಆದಮೇಲೆ ಅಥವಾ ಪೂರ್ತಿ ಬಾಯ್ಲ್ ಆಗೋ ಟೈಮಲ್ಲಿ ಈ ಥರ ನಾವು ಈ ಥರ ಚಾಕೊಲೇಟ್ ಅಥವಾ ಯಾವುದರಿಂದ ಚುಚ್ಚಿದ್ರೆ ಈ ರೀತಿಯಾಗಿ ಇಟ್ಕೊಳ್ಳಲ್ಲ, ಅದಾಗೆ ಬಿದ್ದು ಹೋಗುತ್ತೆ. ಈಗ ನೀವು ನೋಡ್ಬೋದು ಆಲ್ರೆಡಿ ಒಂದು 15 minutes ಆಗಿದೆ ಅನಿಸುತ್ತೆ, ನೆಲ್ಲಿಕಾಯಿದು ಸ್ಕಿನ್ ಎಲ್ಲ ಯಾವ ರೀತಿ ಚೇಂಜ್ ಆಗಿದೆ ಅಂತ. ಈಗ ನೀವು ನೋಡ್ಬೋದು ನೆಲ್ಲಿಕಾಯಿ ಅದಾಗೆ ಚುಚ್ಚಿದ್ರು ಕೂಡ ಅದಾಗೆ ಅದು ಬೀಳ್ತಾ ಇದೆ. ಸೊ ಆಲ್ಮೋಸ್ಟ್ ಇದು 95% ನೆಲ್ಲಿಕಾಯಿ ಬೆಂದಾಗಿದೆ. ಈಗ ಅದನ್ನು ನಾವು ಅದು ಚುಚ್ಚೋಕ್ಕೂ ಸಹಿತ ಆಗೋದಿಲ್ಲ. ಸೊ ಈ ರೀತಿಯಾಗಿ ಅದು ಯಾಕಂದರೆ ಬೆಂದಿರುತ್ತೆ, ಗಟ್ಟಿ ಇರೋದಿಲ್ಲ, ಮೆತ್ತಗಾಗಿರುತ್ತೆ. ಅದರಿಂದ ನಾವು ಅದು ಚಾಕೊಲ್ ಚುಚ್ಚಿದ್ರು ಕೂಡ ಅದು ಇಟ್ಕೊಳ್ಳೋದಿಲ್ಲ, ಬಿದ್ದಿದ್ದೋಗುತ್ತೆ. ಸೊ ಆವಾಗ ನಿಮಗೆ ಗೊತ್ತಾಗುತ್ತೆ ನೆಲ್ಲಿಕಾಯಿ ಆಲ್ರೆಡಿ ಬಾಯ್ಲ್ ಆಗಿದೆ ಅಂತ. ಸೊ ನೀವು ನೋಡ್ಬೋದು ಅಲ್ಲಿ ಗೆರೆ ಗೆರೆಯಾಗಿ ಏನು ನಿಮಗೆ ಅದು ಕಾಣಿಸ್ತಾ ಇದೆ, ಅದು ಆಲ್ರೆಡಿ ಅದು ಓಪನ್ ಆಗೋದಕ್ಕೆ ಶುರು ಆಗಿದೆ ಅಂತ. ಈ ರೀತಿಯಾಗಿ ಓಪನ್ ಆಗ್ತಾ ಇದೆ ನೆಲ್ಲಿಕಾಯಿ ಅಂತ ಅಂದರೆ ನಿಮಗೆ ನೆಲ್ಲಿಕಾಯಿ ಆಲ್ಮೋಸ್ಟ್ ಬಾಯ್ಲ್ ಆಗಿದೆ ಅಂತ. ಸೊ ಇವಾಗ ನಾನು ಸ್ಟೌವ್ನ ಆಫ್ ಮಾಡ್ಕೊಂಡಿದ್ದೀನಿ. ನೀವು ಈ ಥರ ಪೂರ್ತಿಯಾಗಿ ಕೂಡ ನೆಲ್ಲಿಕಾಯಿನ ಯೂಸ್ ಮಾಡ್ಕೋಬೋದು, ಇಲ್ಲಾಂದರೆ ಅದನ್ನು ನೆಲ್ಲಿಕಾಯಿನ ಓಪನ್ ಮಾಡಿಟ್ಕೊಂಡು ಕೂಡ ನೀವು ಈ ರೆಸಿಪಿನ ಮಾಡ್ಕೋಬೋದು. ಆ ನೆಲ್ಲಿಕಾಯಿಯಿಂದ ಬೇಯಿಸಿರೋಂಥ ನೀರನ್ನು ಬಿಸಾಡೋದಕ್ಕೆ ಹೋಗಬೇಡಿ, ಅದನ್ನು ತಲೆ ಕೂದಲಿಗೂ ಹಚ್ಬೋದು. ಮತ್ತು ನೀವು ಅದನ್ನು ಸ್ಕಿನ್ಗೆ ಅದರಲ್ಲಿ ಫೇಸ್ ವಾಶ್ ಕೂಡ ಮಾಡ್ಕೋಬೋದು. ಇವಾಗ ನೋಡ್ಬೋದು ನೀವು ಎಷ್ಟು ಈಸಿಯಾಗಿ ಅದನ್ನು ರಿಮೂವ್ ಮಾಡೋಕೆ ಬರ್ತಾ ಇದೆ ಅಂತ. ಸೊ ಆಲ್ರೆಡಿ ಅದು ಕಂಪ್ಲೀಟಾಗಿ ಬಾಯ್ಲ್ ಆಗಿದೆ, ತುಂಬ ಬಾಯ್ಲ್ ಆದರೆ ತುಂಬ ಮೆತ್ತಗಾಗಿ ಇದಾಗ್ಬಿಡುತ್ತೆ. ಸೊ ನೀವು ನೋಡಿಕೊಂಡು ಈ ನೆಲ್ಲಿಕಾಯಿನ ಬಾಯ್ಲ್ ಮಾಡ್ಕೋಬೇಕಾಗತ್ತೆ. ಇದನ್ನು ಬಿಡಿಸೋದಕ್ಕೆ ಒಳ್ಳೆ ತುಂಬ ಚೆನ್ನಾಗಿರುತ್ತೆ, ಖುಷಿ ಆಗ್ತಾ ಇರುತ್ತೆ ಇದನ್ನು ಅದನ್ನು ನೆಲ್ಲಿಕಾಯಿ ಬಿಡಿಸ್ಬೇಕಾದ್ರೆ. ನೀವು ನೋಡ್ಬೋದು ಕೆಲವೊಂದು ಸ್ವಲ್ಪ ಜಾಸ್ತಿ ಬೆಂದ್ಬಿಟ್ಟಿದೆ, ಅದರಿಂದ ಅದಲ್ಲೆಲ್ಲ ಮುರ್ಕೊಂಡು ಹೋಗ್ತಾ ಇದೆ. ಸೊ ಕರೆಕ್ಟಾಗಿ ನಾವು ಬೇಯಿಸ್ಕೊಂಡ್ರೆ ಅದು ಆ ರೀತಿ ಮುರಿಯೋದಿಲ್ಲ, ನೀಟಾಗಿ ಶೇಪಲ್ಲಿ ನೆಲ್ಲಿಕಾಯಿನ ನಾವು ಬಿಡಿಸ್ಕೋಬೋದು. ಸೊ ಈ ರೀತಿಯಾಗಿ ಬಿಡಿಸಿಟ್ಟಿರೋದು 1/2 kg ಇಷ್ಟು ಆಗಿದೆ. ನಾನು ಇಲ್ಲಿ 1/2 kg ನಾನು ಒಂದು 50 grams ಅಷ್ಟು ಜೋನಿ ಬೆಲ್ಲನ ನಾನು ತೊಗೊಳ್ತಾ ಇದ್ದೀನಿ. ನಿಮ್ಮನೇಲಿ ಯಾವ ಬೆಲ್ಲ ಇದೆ ಅದನ್ನು ನೀವು ತೊಗೋಬೋದು. ಜೋನಿ ಬೆಲ್ಲ ಸ್ವಲ್ಪ ನಾನು ತೊಗೊಂಡಿರೋ ಜೋನಿ ಬೆಲ್ಲ ಸ್ವಲ್ಪ ಸಪ್ಪೆ ಇರೋದ್ರಿಂದ 50 grams ನಾನು ಯೂಸ್ ಮಾಡ್ತಾ ಇದ್ದೀನಿ. ಆದರೆ ಇದು ಜೋನಿ ಬೆಲ್ಲ ಬಂದುಬಿಟ್ಟು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಸೊ ಅದರಿಂದ ನಾನು ಇಲ್ಲಿ ನೆಲ್ಲಿಕಾಯಿಗೆ ನಾನು ಜೋನಿ ಬೆಲ್ಲನ ಯೂಸ್ ಮಾಡ್ತಾ ಇದ್ದೀನಿ. ಇಲ್ಲಿ ನಾನೊಂದು 50 grams ಅಷ್ಟು ನಾನು ಜೋನಿ ಬೆಲ್ಲನ ತೊಗೊಂಡಿದ್ದೀನಿ. ನಿಮಗೆ ಸ್ವೀಟಿಗೆ ಎಷ್ಟು ಬೇಕೋ ಅಷ್ಟು ಅನುಗುಣವಾಗಿ ನೀವು ಇಲ್ಲಿ ತೊಗೋಬೋದು. ಈ ನೆಲ್ಲಿಕಾಯಿ ಹುಳಿ ಇರೋದ್ರಿಂದ ಮತ್ತು ಬೆಲ್ಲ ಜೊತೆ ಮಿಕ್ಸ್ ಆಗೋದ್ರಿಂದ ಕರೆಕ್ಟಾಗಿ ಅಳತೆ ಚೆನ್ನಾಗಿದ್ದರೆ ಆ ನೆಲ್ಲಿಕಾಯಿದು ತಿನ್ನೋದಕ್ಕೆ ತುಂಬ ರುಚಿಯಾಗಿರುತ್ತೆ, ತಿಂತಾ ಇದ್ರೆ ಮತ್ತೆ ತಿನ್ನಬೇಕು ಅನ್ನೋ ಅಷ್ಟು ಟೇಸ್ಟ್ ಆಗುತ್ತೆ. ನಾವು ಕಲಿಸ್ಬೇಕಾದ್ರೆ ಬೆಲ್ಲ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಸೊ ಈಗ ಆಲ್ರೆಡಿ ನಂದು ಬೆಲ್ಲ ಕರಗಿದೆ, ಎಲ್ಲ ನೀಟಾಗಿ ಮಿಕ್ಸ್ ಆಗಿದೆ. ಇದನ್ನು ನೀವು ತೆಗೆದಿಡಬೇಕಾದ್ರೆ ಕರೆಕ್ಟು ಏರ್ ಟೈಟ್ ಇರುವಂಥ ಬಾಕ್ಸಲ್ಲೇ ನೀವು ತೆಗೆದಿಡಬೇಕಾಗುತ್ತೆ. ಸ್ಟೀಲ್ ಡಬ್ಬಿ ಯೂಸ್ ಮಾಡಿ, ಪ್ಲಾಸ್ಟಿಕ್ನ ಯೂಸ್ ಮಾಡಬೇಡಿ, ಅವಾಯ್ಡ್ ಮಾಡಿ ಸ್ಟೀಲ್ನ ಯೂಸ್ ಮಾಡಿ. ನೀವೇನು ನೆಲ್ಲಿಕಾಯಿ ಇಟ್ಟಿರ್ತೀರ ಅದನ್ನು ಏರ್ ಟೈಟ್ ಬಾಕ್ಸಲ್ಲಿ ಮುಚ್ಚಿಡಿ. 2 days ಇದನ್ನು ನೀವು ಇಡಬೇಕಾಗತ್ತೆ. ಪ್ರತಿದಿನ ಅಂದರೆ 2 ದಿನದಲ್ಲೂ ಕೂಡ ನೀವು ಅದನ್ನು ತಿರುವಿ ಮತ್ತು ಸ್ವಲ್ಪ ಒಂದು 1/2 hour ಬಿಸಿಲಿಗಿಟ್ಟು ನೀವು ಅದನ್ನು ಎತ್ತಿಡಬೇಕಾಗತ್ತೆ. 2 days ಕೂಡ ನೀವು 1/2 hour ಬಿಸಿಲಿಗಿಟ್ಬಿಟ್ಟು ತಿರುವಿಬಿಟ್ಟು ಎತ್ತಿಡಬೇಕಾಗತ್ತೆ. ಸೊ 2ನೇ ದಿನ ಆದಮೇಲೆ
ಎರಡು ದಿನ ಆ ಬೆಲ್ಲದ ಜೊತೆ ಆ ನೆಲ್ಲಿಕಾಯಿ ಚೆನ್ನಾಗಿ ನೆನೆದುಕೊಂಡು ಅದು ಬಿಸಿಲಲ್ಲಿ ಬೇರೆ ಇಟ್ಟಿರ್ತೀವಿ, ಅದು ಚೆನ್ನಾಗಿ ಅದ್ರ ಪಾಕ ಎಲ್ಲ ಹೀರ್ಕೊಂಡು ಚೆನ್ನಾಗಾಗಿರುತ್ತೆ ನೆಲ್ಲಿಕಾಯಿ. ಬಿಸಿಲಿಗಿಡೋದನ್ನು ಮಾತ್ರ ಮರಿಬೇಡಿ. ಅದು ನೀರೆಲ್ಲ ನಾವು ಕಾಫಿ ಫಿಲ್ಟರಲ್ಲಿ ಸೋಸ್ಕೊಂಡು ಇದನ್ನು ಡ್ರೈ ಆಗೋದಕ್ಕೆ ಬಿಡಬೇಕಾಗತ್ತೆ. ಸೊ ಇದನ್ನು ನಾವು ಮಾಡಬೇಕಾದ್ರೆ ಬಿಸಿಲು ಇದ್ದರೆ ತುಂಬ ಚೆನ್ನಾಗಿರುತ್ತೆ, ಬಟ್ ಮೀಡಿಯಮ್ ಬಿಸಿಲಿದ್ರು ಓಕೆ. ನೆಲ್ಲಿಕಾಯಿ ಸೀಸನ್ ಬರೋದೇ ಈ ಮಳೆಗಾಲದ ಟೈಮಲ್ಲಿ, ಬಟ್ ಬಿಸಿಲಿರೋ ಟೈಮಲ್ಲಿ ನೋಡಿಕೊಂಡು ನೀವು ಈ ಏನು ನೆಲ್ಲಿಕಾಯಿದು ಮಾಡ್ಕೊಂಡು ಇಟ್ಕೊಂಡ್ರೆ ತಿನ್ನೋದಕ್ಕೆ ತುಂಬ ರುಚಿ ಇರುತ್ತೆ. ನೀವು ಈವನ್ ಸಿಕ್ಸ್ ಮಂತ್ಸ್ ಕೂಡ ನೀವು ಇದನ್ನು ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸಿಟ್ರೆ ಇಡ್ಬೋದು. ಇದು ತುಂಬ ಕ್ರಿಸ್ಪಿ ಥರ ಆಗೋದಿಲ್ಲ, ಮೆತ್ತಗೆ ಇರುತ್ತೆ, ಬಟ್ ನೀವು ಅದನ್ನು ನೋಡಿಕೊಂಡು ಡ್ರೈ ಮಾಡ್ಕೋಬೇಕಾಗತ್ತೆ. ಎವ್ರಿ ಡೇ ಒಂದು ನಾಲ್ಕು ಪೀಸು ಅಥವಾ ಓಲ್ ನೀವು ಪೂರ್ತಿಯಾಗಿ ನೆಲ್ಲಿಕಾಯಿನ ಹಾಕೊಂಡಿದ್ರೆ ಎವ್ರಿ ಡೇ ಒಂದು ನೆಲ್ಲಿಕಾಯಿ ತಿಂದರೆ ಸಾಕು. ಇದು ಆರೋಗ್ಯಕ್ಕೆ, ಕೂದಲಿಗೆ ಮತ್ತು ಸ್ಕಿನ್ಗೆ ತುಂಬಾ ಒಳ್ಳೆಯದು. ಇದು ಹೊರಗಡೆ ನೆಲ್ಲಿಕಾಯಿ ಕ್ಯಾಂಡಿ ಅಂತೇಳಿ ಕೂಡ ಸೇಲ್ ಮಾಡ್ತಾರೆ. ಈ ರೆಸಿಪಿ ಟ್ರೈ ಮಾಡಿ ಹೇಗೆ ಬಂದು